ಅರಸರು ಮೈಸೂರು ಒಡೆಯರು ಆಳಿದ ನಾಡು. ಪಂಪ ರನ್ನ ಜನ ಕವಿ ಸರ್ವಜ್ಞ ಕುಮಾರವ್ಯಾಸ ವಚನಕಾರರು ದಾಸಶ್ರೇಷ್ಠರ ನಾಡು. 8 ಜ್ಞಾನಪೀಠ ಪ್ರಶಸ್ತಿ ಪಡೆದ ಗರಿಮೆಯ ಬೀಡು. ಕರ್ನಾಟಕದ ಶಿಲ್ಪಕಲೆ ಸಾಹಿತ್ಯ ಸಂಸ್ಕೃತಿ ನಮ್ಮ ಹಸಿರು. ಪ್ರೀತಿ ಸ್ನೇಹ ಕಾಪಾಡಲಿಗೆ ಕನ್ನಡಿಗರದ್ದೇ ಹೆಸರು. ಕನ್ನಡ ಎಂದರೆ ಕಸ್ತೂರಿಯ ಕಂಪು, ಕೋಗಿಲೆಯ ಇಂಪು, ಜೇನಿನಷ್ಟು ಸಿಹಿ, ಅಮೃತದ ಸವಿ. ಬನ್ನಿ ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬೆಳೆಸೋಣ. ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು. ಕರ್ನಾಟಕದ ವಿಶೇಷತೆಯ ಬಗ್ಗೆ ತಿಳಿಸುತ್ತೇನೆ. ನಾನು ಕಲ್ವಿ 1ನೇ ತರಗತಿ ವಿದ್ಯಾವಾರಿಧಿ ಅಂತಾರಾಷ್ಟ್ರೀಯ ಶಾಲೆ, ರಾಜ್ಯದ ರಾಜಧಾನಿ ಬೆಂಗಳೂರು. ಒಟ್ಟು ವಿಸ್ತೀರ್ಣ 1,91,791 ಚದರ ಕಿಲೋಮೀಟರ್. ಒಟ್ಟು ಜಿಲ್ಲೆಗಳು 31. ಒಟ್ಟು ತಾಲೂಕುಗಳು 240. ಲಿಪಿ ಕನ್ನಡ ಲಿಪಿ. ರಾಜ್ಯದ ನೃತ್ಯ ಯಕ್ಷಗಾನ. ರಾಜ್ಯದ ಪ್ರಾಣಿ ಆನೆ. ರಾಜ್ಯದ ಪಕ್ಷಿ ನೀಲಕಂಠ. ರಾಜ್ಯದ ಹೂ ಕಮಲ. ರಾಜ್ಯದ ಮರ ಶ್ರೀಗಂಧದ ಮರ. ರಾಜ್ಯದ ಹಣ್ಣು ಮಾವಿನ ಹಣ್ಣು. ರಾಜ್ಯ ಸಂಸ್ಥಾಪನಾ ದಿನ ನವೆಂಬರ್ 1. ರಾಜ್ಯ ಧ್ಯೇಯ ವಾಕ್ಯ ಸತ್ಯಮೇವ ಜಯತೆ. ವಂದನೆಗಳು. ನಾನು ನಿಮ್ಮ ಗೌರಿ, 2ನೇ ತರಗತಿ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಕರ್ನಾಟಕದ ಒಂದೊಂದು ಊರು ಕೂಡ ಎಷ್ಟು ಶ್ರೇಷ್ಠವಾಗಿದೆ ಅಂದ್ರೆ ಒಂದೊಂದು ಊರಿನ ಹೆಸರಿಗೂ ಕೂಡ ಒಂದೊಂದು ಕಾರಣವಿದೆ. ಮೈಸೂರು ಅನ್ನೋ ಹೆಸರು ಬಂದಿದ್ದು ಮಹಿಷಾಸುರನಿಂದ. ಮಂಗಳೂರು ಅನ್ನೋ ಹೆಸರು ಬಂದಿದ್ದು ಮಾತೆ ಮಂಗಳಾದೇವಿಯಿಂದ. ಬೆಳಗಾವಿ ಅನ್ನೋ ಹೆಸರು ಬಂದಿದ್ದು ಬಾಂಬು ವಿಲೇಜ್ನಿಂದ. ಶಿವಮೊಗ್ಗ ಅಂದರೆ ಶಿವನ ಮೊಗ್ಗು. ಹಾಸನ ಹೆಸರು ಬಂದಿದ್ದು ಹಾಸನಾಂಬೆಯಿಂದ. ಹಾವೇರಿ ಅಂದ್ರೆ ಹಾವುಗಳ ಪ್ರದೇಶ. ಕೊಡಗು ಅಂದರೆ ಕಡಿದಾದ ಬೆಟ್ಟಗಳಿಂದ ಕೂಡಿದ ಕಾಡಿನ ಪ್ರದೇಶ. ಧಾರವಾಡ ಅಂದ್ರೆ ದ್ವಾರ ಮತ್ತು ವಾಡೆ. ಉಡುಪಿ ಅಂದರೆ ಚಂದ್ರ ತಾರೆಗಳ ರಾಜ್ಯ. ಕಲಬುರ್ಗಿ ಅಂದ್ರೆ ಕಲ್ಲುಗಳ ಪ್ರದೇಶ. ಚಿತ್ರದುರ್ಗ ಹೆಸರು ಬಂದಿದ್ದು ಚಿತ್ರದುರ್ಗದ ಕೋಟೆಯಿಂದ. ರಾಮನಗರ ಹೆಸರು ಬಂದಿದ್ದು ರಾಮಗಿರಿ ಬೆಟ್ಟದಿಂದ. ರಾಯಚೂರು ಅಂದ್ರೆ ರಾಯರ ಊರು. ಚಿಕ್ಕಮಗಳೂರು ಅಂದ್ರೆ ಹೆಸರಲ್ಲೇ ಇದೆ ಚಿಕ್ಕಮ್ಮಗಳ ಊರು. ಈಗ ನೀವು ಹೇಳಿ, ನಿಮ್ಮೂರಿನ ಹೆಸರೇನು? ಧನ್ಯವಾದಗಳು. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾನು ಸಾತ್ವಿಕ, 3ನೇ ತರಗತಿ. ಕನ್ನಡ ರಾಜ್ಯೋತ್ಸವ ನವೆಂಬರ್ 1 ಕನ್ನಡ ರಾಜ್ಯೋತ್ಸವ. ಇದು ಕನ್ನಡಾಂಬೆಯ ಮಹೋತ್ಸವ, ತಾಯಿ ಭುವನೇಶ್ವರಿಯ ಉತ್ಸವ. ಕನ್ನಡ ನಾಡು ನುಡಿಯ ವೈಭವವು ಬಹಳ ಬಹಳ ವೈಶಿಷ್ಟ್ಯಪೂರ್ಣವಾದದ್ದು. ಕನ್ನಡಿಗರಾದ ನಾವು ಶ್ರೀಗಂಧದ ಬೀಡು ಶಿಲ್ಪಕಲೆಯ ತವರೂರು, ಸಾಂಸ್ಕೃತಿಕ ನೆಲೆವೀಡು. ಹಚ್ಚ ಹಸಿರಿನ ಸುಂದರವಾದ ಬೆಟ್ಟಗಳ, ಪವಿತ್ರ ನದಿಗಳ ನಾಡು ಕರುನಾಡು ಎಂದು ಕರೆಯಲ್ಪಡುವ ಕರ್ನಾಟಕದ ಕನ್ನಡ ರಾಜ್ಯೋತ್ಸವವು ಬಹಳ ಸಡಗರ, ಸಂಭ್ರಮ ಹಾಗೂ ಹೆಮ್ಮೆಯಿಂದ ಆಚರಿಸುತ್ತೇವೆ. ಕನ್ನಡ ನಾಡು ಪ್ರಾಯಶಃ 2000 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಕದಂಬರ ಕಾಲದ ಆಲ್ಮುಡಿ ಶಾಸನದಲ್ಲಿ ಹುಟ್ಟಿ ರಾಷ್ಟ್ರಕೂಟರ ಕಾಲದಲ್ಲಿ ಕವಿರಾಜ ಮಾರ್ಗದಲ್ಲಿ ಬೆಳೆದು ರನ್ನ ಪಂಪರಿಂದ ಪೋಷಿಸಲ್ಪಟ್ಟು ಪೂರ್ವದ ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಎಂದು ರೂಪಾಂತರಗೊಂಡು ಸಂವಿಧಾನದಲ್ಲಿ 22 ಭಾಷೆಗಳಲ್ಲಿಯೇ ಕನ್ನಡ ಭಾಷೆ ಅತಿ ಹೆಚ್ಚು 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದು ವಿಶಾಲ ಸಮೃದ್ಧ ಸಾಹಿತ್ಯವಾಗಿ ಬೆಳೆದು ನಿಂತಿದೆ. ರಾಷ್ಟ್ರಕವಿ ಕುವೆಂಪು, ವರಕವಿ ಬೇಂದ್ರೆ, ಕಡಲ ತೀರದ ಭಾರ್ಗವ, ಶಿವರಾಮ್ ಕಾರಂತ, ಕನ್ನಡದ ಆಸ್ತಿ ಮಾಸ್ತಿ, ಭಾರತ ಸಿಂಧು ರಶ್ಮಿಯ, ಬಿ.ಕು. ಗೋಕಾಕ್, ಸಮಗ್ರ ಸಾಹಿತ್ಯದ ಅನಂತಮೂರ್ತಿ, ನಾಟಕಗಾರ ಗಿರೀಶ್ ಕಾರ್ನಾಡು, ಚಂದ್ರಶೇಖರ್ ಕಂಬಾರ ಹಾಗೂ ಇನ್ನೂ ಅನೇಕ ಮಹಾನ್ ವಿದ್ವಾಂಸರು, ಸಾಹಿತಿಗಳು, ಲೇಖಕರು ಹಾಗೂ
ಮಂಕುತಿಮ್ಮನ ಕಗ್ಗ ಮುಂದೇನು ಮತ್ತೆ ಇಂದೀಗ ಮಾತಕ್ಕೆ ಸಂದರ್ಭದಲ್ಲಿ ಬಂಧಗಳ ಚಿಂತೆ ವಂದಿಸನಾರೋ ನಿನ್ನಾದ ಬೇರೆಯವರು ಇಂದಿಗಿಂದಿನ ಬದುಕು ಮಂಕುತಿಮ್ಮ. ನಗು ಸಹಜ ಧರ್ಮ, ನಗಿಸುವುದು ಪರಧರ್ಮ. ನಗುವ ಕೇಳುತ್ತ ನಗು ದೋಷಿಸುತ್ತ ಧರ್ಮ. ನಗುವ ನಗಿಸುವ ನಗಿಸಿ ಬಾಳು ವರ್ಮಿಗೆ ಬೇಡಿಕೊಳ್ಳೋ ಮಂಕುತಿಮ್ಮ. ಇಲೆಯಿಂದ ಮೊಳಕೆ ಒಗೆಯೊಂದು ಟಮಟಗಳಿಲ್ಲ, ಬಲವಾಗು ಒಂದು ತುತ್ತೂರಿ ತಣಿಯಿಲ್ಲ. ಬೆಳಕೀವ ಸೂರ್ಯ ಚಂದ್ರರೊಂದು ಸದ್ದಿಲ್ಲ, ಬಲ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಎದ್ದಳೊಳಗಡೆ ಕಣಕಣದಲ್ಲಿ ಮಣ್ಣನ್ನು ಹೊತ್ತು ಶ್ರಮದಿಂದ ಕಟ್ಟಿದ ಗುರು ವಿಷದ ಹಾವಿಗೆ ಉತ್ತಾಗು. ಅಂತೆಯೇ ಮಾನವನ ಪ್ರಯತ್ನಗಳಾಗುವು ಮಂಕುತಿಮ್ಮ. ಒಮ್ಮೆ ಹೂತೋಟದಲ್ಲಿ, ಒಮ್ಮೆ ಕೆಳಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಮತ್ತೊಮ್ಮೆ ಮೌನದಲ್ಲಿ, ಬ್ರಹ್ಮಾಂಡದಲ್ಲಿ ಆಗೋ ಮಂಕುತಿಮ್ಮ. ನಾನು ವಿಜೇತ. ನಾನು 2ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ಮಂಕುತಿಮ್ಮನ ಕಗ್ಗಗಳು. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವನು, ಅಕ್ಕರದ ಬರಕ್ಕೆ ಮೊದಲಿಗನದಾರು. ಲೆಕ್ಕವಿರಿಸಿದ ಜಗತ್ತನ್ನಾದಿ ಬಂಧುಗಳ, ದಕ್ಕುವುದೇ ಜಸನಿನಗೆ ಮಂಕುತಿಮ್ಮ. ನಗುವು ಸಹಜ ಧರ್ಮ, ನಗಿಸುವುದು ಪರಧರ್ಮ. ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ್ತ ಬಾಳುವ ವರಮ ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿಸುವಿಗೆ. ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಹಾಲ ಕಾಯಿಸಿ ಎಪ್ಪಲಿಕ್ಕೆ ಕಡೆದೊಳೆ ಮೊದಲು ಮೇಲೆ ಕಾಣದೆ ಬೆಣ್ಣೆ ತೇಲಿ ಬರುವಂತೆ ಬಾಳ ನೀ ಜಗದ ಮಂತು ಕಡೆಯಲೇಳುವುದು ಆಳದಿಂದ ಆತ್ಮಮತಿ ಮಂಕುತಿಮ್ಮ. ದಿವಸದಿಂದ ದಿವಸಕ್ಕೆ ನಿಮಿಷದಿಂದ ನಿಮಿಷಕ್ಕೆ ಭವಿಷ್ಯವ ಚಿಂತಿಸದೆ ಬದುಕ ನೂಕುತ್ತಿರು ವಿವರಗಳ ಜೋಡಿಸುವ ಯಜಮಾನ ಬೇರೆಯವನು ಸವಸುನಿ ಜನ್ಮವನು ಮಂಕುತಿಮ್ಮ. ಧನ್ಯವಾದಗಳು. ನನ್ನ ಹೆಸರು ತನ್ಮಯಿ. ನಾನು 3ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ಮಂಕುತಿಮ್ಮನ ಕಗ್ಗಗಳು. ಆಶೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು, ಕ್ಲೇಶದ ಪರೀಕ್ಷೆಗಳಿಗೆನ್ನ ಅಕ್ಕರಿಯದಿರು, ಬೇಸರದ ಪಾದಕ ಸ್ಫೂರ್ತಿಯ ಚುಚ್ಚದಿರು, ಎನ್ನು ತೀಕ್ಷಣದ ಬೇಡುತ್ತಿರೋ ಮಂಕುತಿಮ್ಮ. ಹೆಸರೆಂಬುದೇ ಕಸುರು ಬೀಸುವ ಗಾಳಿ, ಅಸಹ್ಯೊಂದು ನಿನಗೇಕೆ ಬ್ರಹ್ಮಪುರಿಯೊಳಗೆ. ಶಶುವಾಗು ನೀ ಮನದಿ, ಸಸಿಯಾಗು ಹಸಿಯಾಗು, ಕಸಪೊರಕೆಯಾಗಿಳೆಗೆ ಮಂಕುತಿಮ್ಮ. ಸಾಕು ಸಾಕೆನಿಸುವುದು ಲೋಕ ಸಂಪರ್ಕ ಸುಖ, ಸೂಕಿದೆಡೆ ತುರಿಯ ನೆಬ್ಬಿಸುವ ತುರುಚಿಯದು. ಮೂಕನವೇ ತುರಿಸದಿರೆ ತುರಿಯುತ್ತಿರ ಹುಣ್ಣುರಿತ, ಮೂಕನ ಪರಸ್ಯವದು ಮಂಕುತಿಮ್ಮ. ಬುದ್ಧಿ ಮಾತಿದು ನಿನಗೆ ಸಿದ್ಧನಿರು ಸಕಲಕ, ಎದ್ದು ಕುಣಿಯಲಿ ಕರ್ಮ ದೈವ ನಿದ್ರಿಸಲಿ. ಅದ್ಭುತಗಳರಿದಲ್ಲ ಭವ್ಯಕ್ಕೆ ಹದ್ದಿಲ್ಲ, ಸಿದ್ಧನಾಗೆಲ್ಲಗ ಮಂಕುತಿಮ್ಮ. ನಿನ್ನ ಹೆಗಲಿನ ಹೊರೆಯ ದೈವ ಭುಜಕ್ಕೆ ಏರಿಸುವ ಸನ್ನಾಹ ಸಾಗಿದೆ, ದೈವ ಒಪ್ಪಿದೆ ಮನ್ನಿಸಲಿ ವಿಧಿ. ನಿನ್ನ ಬೇಡಿಕೆಯ ಭಿನ್ನಿಸಲಿ, ನಿನ್ನ ಬಲವನ್ನು ಮೆರೆಸೋ ಮಂಕುತಿಮ್ಮ. ಧನ್ಯವಾದಗಳು. ನನ್ನ ಹೆಸರು ಸನ್ನಿಧಿ. ನಾನು 4ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ಮಂಕುತಿಮ್ಮನ ಕಗ್ಗಗಳು. ಏನು ಜೀವನದರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ, ಕಾಣದಿಲ್ಲಿರುವುದೇನಾನು ಮುಂದೆ, ಅದೇನು ಜ್ಞಾನ ಪ್ರಮಾಣವೇ ಮಂಕುತಿಮ್ಮ. ಹೊಸಬನಾಗುವನು ಕ್ಷಣ ಮಾನವನು, ವಸುದೆಯ ಮೂಸೆಯಲ್ಲಿ ಪುಟಪಾಕವಾಂತು, ರಸಮೂರ್ತಿಯಾಗುವನು ಜಗದಾತ್ಮತಮತಿ. ಬೆಳೆಯೇ ಕಸವೆಲ್ಲ ಕಳೆದವನು ಮಂಕುತಿಮ್ಮ. ವಿಷಯ ಸನ್ನಿಧಿಗಿಂತ ಮಸಣ ಸನ್ನಿಧಿ ಲೇಸು, ವಿಷದೂಟಕ್ಕಿಂತೂ ಪೋಷಿತವೇ ಲೇಸತ್ತೆ. ತೃಷಕನಲೆ ಜೀವ ಬಿಸಿ ಬಾಣಲೆಗೆ ಬಿದ್ದವಳು, ಶಿಶು ಪಿಶಾಚಿಯ ಕೈಗೆ ಮಂಕುತಿಮ್ಮ. ಕತ್ತಲೆಯೊಳೇನೋ ಕಂಡು ಬೆದರಿದ ನಾಯಿ, ಎತ್ತಲೋ ಸುಖ ನೋರ್ವ ನಿಹನೆಂದು ನಂಬಿ, ಕತ್ತೆತ್ತಿ ಮೋಡಿಡುತ್ತ ಬೊಗಳಿ ಹಾರಾಡುವುದು ಭಕ್ತಿಯಂತೆಯೇ ನಮದು ಮಂಕುತಿಮ್ಮ. ಕಾಡು ಹಕ್ಕಿ ಹುಳಕ್ಕೆ ವರ್ಣ ಚಿತ್ರಗಳಿಗೆ, ನೋಡುವವರ ಕಣ್ಣೊಲವ ಬೇಡುವಳೆ ಸೃಷ್ಟಿ. ಮಾಡುವ ನಾಟಕಗಳ ನಾದನಿದು ಬೆಳಗಿಪುರ, ರೂಢಿಯ ಪ್ರಕೃತಿಯದು ಮಂಕುತಿಮ್ಮ. ನಾನು ಮಧುಸ್ಮಿತ 1ನೇ ತರಗತಿ. ವಚನ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಎನ್ನ
ಕಾಲೆ ಕಂಬ ದೇಹವೇ ದೇಗುಲ ಶಿರವೇ ಒಂದ ಕಳಸವಯ್ಯ ಕೂಡಲ ಸಂಗಮ ದೇವ ಕೇಳಯ್ಯ ಸ್ಥಾವರ ಕೊಳಿ ಉಂಟು ಜಂಗ ಮಕ್ಕಳವೆಲ್ಲ ಜಗಜ್ಯೋತಿ ಬಸವಣ್ಣ ಕಲಬೇಡ ಹುಸಿಯ ನುಡಿಯಲು ಬೇಡ ಮುನಿಯಬೇಡ ಅಜ್ಞರಿಗೆ ಅಸಹ್ಯ ಪಡಬೇಡ ಕನ್ನ ಬಣ್ಣಿಸಬೇಡ ಇದೇ ಅಳಿಯಲು ಬೇಡ ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಇದೇ ನಮ್ಮ ಕೂಡಲ ಸಂಗಮ ದೇವ ಒಲಿಸುವ ಪರಿ ಜಗಜ್ಯೋತಿ ಬಸವಣ್ಣ ಲೋಕದ ಡಂಕ ನೀವ್ಯಾಕೆ ತಿದ್ದುವಿರಿ ನಿಮ್ಮ ತನವು ಸಂತಾಯಿಸಿಕೊಳ್ಳಿ ನಿಮ್ಮ ಮನವು ಸಂತಾಯಿಸಿಕೊಳ್ಳಿ ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ ಜಗಜ್ಯೋತಿ ಬಸವಣ್ಣ ಧನ್ಯವಾದ. ನಾನು ರಿತ್ವಿಕಾ. ನಾನು 2ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ವಚನ ಮಾಡಿ ಕೆಟ್ಟರೂ ಮನವಿಲ್ಲದೆ ನೀಡಿ ಕೆಟ್ಟರೂ ನಿಜವಿಲ್ಲದೆ ಮಾಡುವ ನೀಡುವ ನಿಜ ಗುಣ ಉಳ್ಳೊಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಬಸವಣ್ಣ. ನಮಗೆ ನಮ್ಮ ಲಿಂಗದ ಚಿಂತೆ ನಮಗೆ ನಮ್ಮ ಭಕ್ತರ ಚಿಂತೆ ನಮಗೆ ನಮ್ಮ ಆದ್ಯರ ಚಿಂತೆ ನಮಗೆ ನಮ್ಮ ಚಂದ್ರಮಲ್ಲಿಕಾರ್ಜುನಯ್ಯನ ಚಿಂತೆ ಅಲ್ಲದೆ ಲೋಕದ ಮಾತು ನಮಗೆ ಕಣ್ಣ. ವಿದ್ಯಾ ಕಲಸದ ತಂದೆ ಬುದ್ಧಿ ಹೇಳದ ಗುರು ವಿದ್ಯೆಗಳು ಬಂದು ನೋಡದ ತಾಯಿ ಶುದ್ಧ ವೈರಿಗಳ ಸರ್ವಜ್ಞ. ಧನ್ಯವಾದ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾನು ಸಾನಿ 3ನೇ ತರಗತಿ. ವಚನಗಳು ಕೈಲಾಸ ದೊಡ್ಡದಲ್ಲ ಕಾಯಕ ದೊಡ್ಡದು ಧರ್ಮ ದೊಡ್ಡದಲ್ಲ ದಯ ದೊಡ್ಡದು ಅರಿವು ದೊಡ್ಡದಲ್ಲ ಆಚಾರ ದೊಡ್ಡದು ಅಧಿಕಾರ ದೊಡ್ಡದಲ್ಲ ಅಭಿಮಾನ ದೊಡ್ಡದು ಆಸ್ತಿ ದೊಡ್ಡದಲ್ಲ ಆರೋಗ್ಯ ದೊಡ್ಡದು ಸನ್ಮಾನ ದೊಡ್ಡದಲ್ಲ ಸಂಸ್ಕಾರ ದೊಡ್ಡದು ಹಣ ದೊಡ್ಡದಲ್ಲ ಗುಣ ದೊಡ್ಡದು ಮನೆ ದೊಡ್ಡದಲ್ಲ ಮನ ದೊಡ್ಡದು ವಿದ್ಯೆ ದೊಡ್ಡದಲ್ಲ ಅನುಭವ ದೊಡ್ಡದು ಬಸವಣ್ಣ. ಲೋಕದ ಡಂಕ ನೀವೇ ತಿದ್ದುವಿರಿ ನಿಮ್ಮ ಮನವ ಸಂತೈಸಿಕೊಳ್ಳಿ ನಿಮ್ಮ ಮನವ ಸಂತೈಸಿಕೊಳ್ಳಿ ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚಿ ಕೂಡಲ ಸಂಗಮ ದೇವ ಬಸವಣ್ಣ. ವಚನಗಳಲ್ಲಿ ನಾಮಾಮೃತ ತುಂಬಿ ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ ಮನದಲ್ಲಿ ನಿಮ್ಮ ನೆನವು ತುಂಬಿ ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೊಳಗಾನು ತುಂಬಿ ಬಸವಣ್ಣ. ಎನ್ನಗಿಂತ ಕಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ ನಿಮ್ಮ ಪಾದ ಸಾಕ್ಷಿ ಎನ್ನ ಮನ ಸಾಕ್ಷಿ ಕೂಡಲ ಸಂಗಮ ದೇವ ಎನ್ನದಿರ ದಿವ್ಯ ಬಸವಣ್ಣ. ಧನ್ಯವಾದ. ನನ್ನ ಹೆಸರು ವಿಕ್ಕಿ. ನಾನು 4ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ವಚನಗಳು ಮಡಕೆಯ ಮಾಡುವಳೆ ಮಣ್ಣೇ ಮೊದಲು ತೊಳಿಗೆಯ ಮಾಡುವಳೆ ಹೊನ್ನೇ ಮೊದಲು ಶಿವಪದವ ನಡೆಯೋಳೆ ಗುರುಪದವೇ ಮೊದಲು ಕೂಡಲ ಸಂಗಮ ದೇವರ ನಡೆಯೋಳೆ ಶರಣರ ಸಂಘವೇ ಮೊದಲು ಬಸವಣ್ಣ. ಮಾಡುವಂತಿರಬೇಕು ಮಾಡದಂತಿರಬೇಕು ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು ಕೂಡಲ ಸಂಗಮ ದೇವರ ನಡೆಯುತ್ತಾ ತನ್ನ ಭಕ್ತರ ತಿರುವಂತೆ ಮಾಡುವ ಒರೆದು ನೋಡುವ ಮಿಸುಣಿಯ ಚಿನ್ನದಂತೆ ಅರೆದು ನೋಡುವ ಚನ್ನದಂತೆ ಅರಿದು ನೋಡುವ ಕಬ್ಬಿಣ ಕೋಲಿನಂತೆ ಬೆದರದ ಬೆಚ್ಚದೆ ಎದ್ದಳೆ ಕರವಿಡಿದೆತ್ತಿಕೊಂಡ ನಮ್ಮ ರಾಮನಾಥ. ಶಿವಲೋಕಕ್ಕೆ ಸರಿ ಬೇರೆ ಲೋಕವಿಲ್ಲ ಶಿವ ಮಂತ್ರಕ್ಕೆ ಸರಿ ಬೇರೆ ಮಂತ್ರವಿಲ್ಲ ಜಗಕ್ಕೆ ಇಕ್ಕಿದೆ ಮುಂಡಿಗೆಯ ಎತ್ತಿಕೊಳ್ಳಿ ಕೂಡಲ ಸಂಗಯ್ಯನೊಬ್ಬನೇ ದೈವವೆಂದು ಬಸವಣ್ಣ. ಧನ್ಯವಾದಗಳು. ನನ್ನ ಹೆಸರು ಮೋನಿಷ. ನಾನು 5ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನಾನು ಇಂದು 12ನೇ ಶತಮಾನದ ಮಹಿಳಾ ವಚನಗಾರ್ತಿ ಹಾಗೂ ಅವರ ವಚನಗಳ ಬಗ್ಗೆ ವಿವರಿಸುತ್ತಿದ್ದೇನೆ. ಅಕ್ಕ ಮಹಾದೇವಿಯವರು ಚೈತ್ರ ಶುದ್ಧ ಹುಣ್ಣಿಮೆ ಎಂದು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಳುತಡಿ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ನಿರ್ಮಲಾ ಶೆಟ್ಟಿ ಹಾಗೂ ತಾಯಿ ಸುಮತಿ. ಇವರು 434 ವಚನಗಳನ್ನು ರಚಿಸಿದ್ದಾರೆ. ಇವರು ಬರೆದಿರುವ ಕೆಲವು ವಚನಗಳು: ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಹಂಚಿದೊಡೆ ಎದ್ದಯ್ಯ, ಸಮುದ್ರದ ತಡಿಯಲ್ಲೊಂದು ಮನೆಯ ಮಾಡಿ ನೊರೆತೊರೆಗಳಿಗೆ ಹಂಚಿದೊಡೆ ಎದ್ದಯ್ಯ, ಸಂತೆಯಲ್ಲಿ ಸಣ್ಣದೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಎಂದಯ್ಯ, ಚನ್ನಮಲ್ಲಿಕಾರ್ಜುನ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸುಚಿನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿ ಇರಬೇಕು. ತಾಯಿ ತೊರೆದು ನಾನೇನು ಮಾಡುವೆ, ತಂದೆಯ ತೊರೆದು ನಾನೇನು ಮಾಡುವೆ, ಎದ್ದ ಮುಂದಾಗಿ ನಡೆದು ನಾನೇನು ಮಾಡುವೆ, ಚನ್ನಮಲ್ಲಿಕಾರ್ಜುನ. ಶಿವಶರಣೆ ಆಯ್ದ ಕೀಲಕ್ಕಮ್ಮ ಅವರು ಕ್ರಿಸ್ತ ಶಕ 12ನೇ ಶತಮಾನದ ವಚನಗಾರ್ತಿ. ಇವರು ಬಸವಣ್ಣನವರಿಗೆ ಸಮಕಾಲೀನವರು.
ಇವರು ರಾಯಚೂರು ಜಿಲ್ಲೆಯ ಅಮರೇಶ್ವರ ಎಂಬ ಗ್ರಾಮದಲ್ಲಿ ಜನಿಸಿದರು. ಇವರು ಬರೆದಿರುವ ಕೆಲವು ವಚನಗಳು: ಆಸೆ ಎಂಬುವುದು ಅರಸನಿಗಲ್ಲದೆ ಶಿವಭಕ್ತರಿಗೆ ಉಂಡಯ್ಯ, ರೋಷ ಎಂಬುದು ಯಮದೂತರಿಗಲ್ಲದೆ ಅಜಾತರಿಗೆ ಉಂಡಯ್ಯ, ಈ ಆಸೆ ನಿನಗೇಕೆ, ಈಶ್ವರನೊಬ್ಬ ಮಾರಯ್ಯ ಪ್ರಿಯ ಅಮರೇಶ್ವರ. ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು, ನಡೆಯಿಲ್ಲದ ನುಡಿ ಹರಿವಿಗೆ ಹಾನಿ, ಕೊಡದೆ ತ್ಯಾಗಿ ಎನಿಸಿಕೊಂಬುವುದು ಮೂಡಿ ಇಲ್ಲದ ಶೃಂಗಾರ, ದೃಢವಿಲ್ಲದ ಭಕ್ತಿ ಒಡೆದ ಕುಂಭದಲ್ಲಿ ಸುಜಲಭ ತುಂಬಿದಂತೆ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದ ಭಕ್ತಿ. ಈ ನಂಬಿಕೆಯವರು 12ನೇ ಶತಮಾನದ ಏಪ್ರಿಲ್ 30 ಮಂಗಳವೇಡಿಯಲ್ಲಿ ಜನಿಸಿದರು. ಇವರ ತಂದೆ ದಂಡನಾಯಕ ಸಿದ್ದಣ್ಣ ಹಾಗೂ ತಾಯಿ ಪದ್ಮಾ ಗಾಂಧಿ. ಇವರ ಪತಿ ಬಸವಣ್ಣನವರ ಮಗ ಬಾಲಸಂಗಯ್ಯ ಮತ್ತು ಇವರ ಅಂಕಿತ ನಾಮ ಸಂಗಯ್ಯ. ಇವರು ಬರೆದಿರುವ ಕೆಲವು ವಚನಗಳು: ಅನ್ನಮ್ಮನ ಸಂಘ, ಅಜ್ಜಣ್ಣನ ಸಂಘ, ಚಿಕ್ಕಯ್ಯನ ಸಂಘ, ಎಲ್ಲರ ಸಂಘ, ಮಾನ್ಯರ ಸಂಘ, ಜತಿಗಳ ಸಂಘ, ಯತಿಗಳ ಸಂಘ, ಎಲ್ಲರ ಸಂಘ, ಎನ್ನ ಸಂಘ, ಎನ್ನ ಬಸವಯ್ಯನ ಸಂಘ. ಊಟವನ ಹೋದಡೆ ಆ ಊಟವೇ ನನಗೆ ವಿಷವಾಯಿತಲ್ಲ, ನಡೆಯಿಲ್ಲ ನುಡಿಯಿಲ್ಲ, ಕೇಳಲಿಲ್ಲ ಕಾಣಲಿಲ್ಲ, ಪ್ರಾಣವಿಲ್ಲ ಪ್ರಸಾದವಿಲ್ಲ ಸಂಗಯ್ಯ. ಗಂಗಾಂಬಿಕೆ ದೇವಿಯವರು ಬಿಚ್ಚಳ ರಾಜರ ಮಂತ್ರಿಯಾದ ಬಲದೇವ ಎನ್ನುವವರ ಪುತ್ರಿ. ಗಂಗಾಂಬಿಕೆ ದೇವಿಯವರು ಸಣ್ಣ ವಯಸ್ಸಿನಿಂದಲೇ ಬಲು ಪ್ರತಿಭಾವಂತೆ. ಸಾಹಿತ್ಯ ಸಂಗೀತವಲ್ಲದೆ ಕತ್ತಿವರಸೆಯಲ್ಲಿಯೂ ಗಂಗಾಂಬಿಕೆ ದೇವಿಯವರು ಎತ್ತಿದ ಕೈ. ಬಿಚ್ಚಳ ರಾಜರು ಗಂಗಾಂಬಿಕೆ ದೇವಿಯವರಿಗೆ ಬಸವೇಶ್ವರ ಎನ್ನುವವರು ಯೋಗ್ಯ ಪತಿ ಎಂದು ಇವರಿಗೆ ವಿವಾಹ ಮಾಡಿದರು. ಇವರು ಸಾವಿರಾರು ವಚನಗಳನ್ನು ರಚಿಸಿದ್ದಾರೆ. ಇವರು ಬರೆದಿರುವ ಕೆಲವು ವಚನಗಳು: ಪಂಚೇಂದ್ರಿಯ ವಿಷಯಗಳು ಈ ಶರೀರದ ಸಾತ್ವಿಕ ಭಕ್ತಿ, ಗುಣವನ್ನು ತಾಮಸ ಕ್ರೂರ ಗುಣದ ಹುಲಿ ಭಕ್ಷಿಸಿದ್ದಲ್ಲ ಎಂದು ಗೋಗರಿಯುತ್ತಾಳೆ ಗಂಗಾಂಬಿಕೆ ತಾಯಿ. ಧನ್ಯವಾದಗಳು.